ಸರ್, ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಪತಿ ಬೇಕು .com ಅಂತ ಒಂದು ಸಿನಿಮಾ ಸ್ಟಾರ್ಟ್ ಮಾಡಿರ್ತೀನಿ. 2018 ಸೆಪ್ಟೆಂಬರಲ್ಲಿ ಸಿನಿಮಾ ರಿಲೀಸ್ ಆಗಿರುತ್ತೆ. ಮೂರು ಜನ ಈ ಸಿನಿಮಾಗೆ ಪಾರ್ಟ್ನರ್ಗಳು ಸರ್, ಶ್ರೀನಿವಾಸ್, ನಾನು ಮತ್ತು ಮಂಜುನಾಥ್ ಅಂತ ವ್ಯಕ್ತಿ. ಸಿನಿಮಾ ರಿಲೀಸಾಗಿ ಸಿನಿಮಾ ಲಾಸ್ ಆಗುತ್ತೆ. ಇದಾದಮೇಲೆ ಅಕ್ಟೋಬರ್ ತಿಂಗಳಲ್ಲಿ ಎಲ್ಲ ರೀತಿ ವ್ಯವಹಾರಿಕವಾಗಿ ಎಲ್ಲ ಮುಗಿದು ಹೋಗುತ್ತೆ, ಅಗ್ರಿಮೆಂಟ್ ಕ್ಲೋಸ್ ಆಗುತ್ತೆ ಸರ್. ಇದಾದಮೇಲೆ 2019 ಸುಮಾರು 7 ತಿಂಗಳಾದಮೇಲೆ ಮಂಜುನಾಥ್ ಮತ್ತೆ ನೀನು ನನಗೆ ದುಡ್ಡು ಕೊಡಬೇಕು ಅಂತ ಹೇಳಿ ಅವರು ರೌಡಿಗಳ ಕಡೆಯಿಂದ ಎಲ್ಲ ಧಮಕಿ ಹಾಕಿಸ್ತಾರೆ. ಧಮಕಿ ಹಾಕ್ಸಿದ್ಮೇಲೆ ನಾವೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಲ್ಲ, ಲೀಗಲ್ಲಾಗಿದ್ದೀವಿ, ಎಲ್ಲ ರೀತಿ ಅಗ್ರಿಮೆಂಟ್ ಪೇಪರ್ ಇರುತ್ತೆ ಅಂತೇಳಿ ತಲೆ ಕೆಡಿಸ್ಕೊಳ್ಳೋಲ್ಲ. ಇದಾದಮೇಲೆ ನನ್ನ ಮೇಲೆ ಚಂದ್ರಲೇವ್ ಸ್ಟೇಷನ್ನಲ್ಲಿ ಒಂದು ಸುಳ್ಳು ಕಂಪ್ಲೇಂಟ್ನ ದಾಖಲಿಸ್ಲಿಕ್ಕೆ ಹೋಗ್ತಾರೆ. ಅಲ್ಲಿ ಕಲ್ಲಪ್ಪ ಸಾಹೇಬ್ರು ಅಂತ ಇನ್ಸ್ಪೆಕ್ಟರ್ ಇರ್ತಾರೆ, ಅವರು ಕೂಡ ನನ್ನ ಕರೀತಾರೆ. ಎನ್ಕ್ವೈರಿ ಮಾಡೋಕೆ ಕರೆದಾಗ ನಾನು ಅಗ್ರಿಮೆಂಟ್ ಎಲ್ಲ ಪ್ರೊಡ್ಯೂಸ್ ಮಾಡ್ತೀನಿ. ಪ್ರೊಡ್ಯೂಸ್ ಮಾಡಿದಾಗ ಆ ಮಂಜುನಾಥ್ ಅನ್ನೋ ವ್ಯಕ್ತಿಗೆ ಅವ್ರನ್ನ ಬೈದು ಕಳಿಸ್ತಾರೆ. ವ್ಯವಹಾರಿಕವಾಗಿ ಲೀಗಲ್ಲಾಗಿದ್ದಾನೆ, ನೀನು ಹಾಕಿರೋದೇ 15 ಲಕ್ಷ, 75 ಲಕ್ಷದ ನೀನು ಪ್ರೂಫ್ ತೊಗೊಂಬು ಅಂತ ಕಳಿಸ್ತಾರೆ. ಆ ವ್ಯಕ್ತಿ ಬರಲ್ಲ ಸರ್. ಇದಾದಮೇಲೆ ಮತ್ತೇ ಅವ್ರ ಇವ್ರ ಕೈಲಿ ರೌಡಿಗಳ ಕೈಲಿ ಫೋನ್ ಮಾಡಿಸೋದು ಅದು ಇದು ಎಲ್ಲ ಮಾಡ್ತಾರೆ. ನಾನು ಬೇಡ, ಲೀಗಲ್ಲಾಗಿ ಫೈಟ್ ಮಾಡೋಣ ಅಂತ ಹೇಳಿ ಕೋರ್ಟ್ಗೆ ಹೋಗಿ PCR ಹಾಕಿ ವಿಜಯನಗರ ಸ್ಟೇಷನ್ನಲ್ಲಿ ಆ ವ್ಯಕ್ತಿ ಮೇಲೆ FIR ಆಗುತ್ತೆ. FIR ಆಗಿ ಸುಮಾರು ಒಂದು 1.5 ತಿಂಗಳು 2 ತಿಂಗಳು ಆ ವ್ಯಕ್ತಿ ಬೇಲ್ ತೊಗೊಂಡು ಏಕಾಏಕಿ ಒಂದು ದಿವಸ 21st October ಮಾರ್ನಿಂಗ್ ಸರ್ 10:00 10:15 ಮನೆಯಿಂದ ಕೆಳಗಡೆ ಇಳಿತೀನಿ. 4 ಜನ I-20 ಪೊಲೀಸವ್ರು ಬಂದು ನನ್ನ ಏಕಾಏಕಿ ಕಾರ್ ಒಳಗಡೆ ತುಂಬ್ಕೋತಾರೆ. ನನ್ನ ಡಿಕ್ಕಿ ಕಾರ್ನ 2-wheeler ಕ್ಲೀನ್ ಆಗಿ ಕಿತ್ಕೋತಾರೆ. ಏನಕ್ಕೆ ಸರ್ ಹಿಂಗೆ ಕರ್ಕೊಂಡು ಹೋಗ್ತಿದ್ದೀರಾ, ಯಾರು ನೀವು ಅಂದಾಗ, ನೆಲಮಂಗಲ ಟೌನ್ ಪೊಲೀಸವರು ನಿನ್ನ ಮೇಲೆ ಕಂಪ್ಲೇಂಟ್ ಆಗಿದೆ ಅಂತಾರೆ. ಆಗ ಅವ್ರಿಗೆ ಹೇಳ್ತೀನಿ ವಿಜಯನಗರ ಸ್ಟೇಷನ್ಲಿ ಇದ್ರ ಬಗ್ಗೆ ಆಲ್ರೆಡಿ ಕಂಪ್ಲೇಂಟ್ ಆಗಿದೆ ಸರ್, FIR ಆಗಿದೆ, ವಿಜಯನಗರ ಸ್ಟೇಷನ್ ನಡೀರಿ, ನಮ್ಮ ಲೋಕಲ್ ಸ್ಟೇಷನ್ನು, ನಿಮಗೆ ಮಾಹಿತಿ ಸಿಗುತ್ತೆ ಅಂತೀನಿ. ಆದರೂ ಕೂಡ ನನ್ನ ಮೊಬೈಲ್ನ ಕಿತ್ತು ಸ್ವಿಚ್ ಆಫ್ ಮಾಡಿಕೊಂಡು ನನ್ನ ಬಾಯಿ ಬಂದಂಗೆ ಬೈಕ್ ಕಂಡು ನೆಲಮಂಗಲ ಟೌನ್ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಅಲ್ಲಿ ಇಟ್ಕೊಳ್ತಾರೆ. ಸುಮಾರು 11 ಗಂಟೆ ಆಗಿರುತ್ತೆ. ಅಲ್ಲಿಗೆ ಮಂಜುನಾಥ್ ಅನ್ನೋ ವ್ಯಕ್ತಿ ನಮ್ಮ ಪಾರ್ಟ್ನರ್ ಏನಿದ್ದಾನೆ ಅವ್ರ ಜೊತೆ ಒಂದು 3-4 ಜನ ಪ್ಲಸ್ ಪೊಲೀಸವರು ಇಲ್ಲಿಂದ ಕರ್ಕೊಂಡು ಹೋಗಿದ್ರು. ಅಲ್ಲಿ ಕುಂಡಿಸ್ಕೊಂಡು ನನ್ನ ಸೆಟ್ಲ್ಮೆಂಟ್ಗೆ ಬಲವಂತ ಮಾಡ್ತಾರೆ, ಧಮಕಿ ಹಾಕ್ತಾರೆ, ಎದುರಿಸ್ತಾರೆ, ಕೇಸ್ ವಾಪಸ್ ತಗೊಂಡು ನೀನು ನ್ಯಾಯಾಲಯದಲ್ಲಿ ಹಾಕಿರೋದ ಅಂತ ಎದುರಿಸ್ತಾರೆ. ಇದು ಯಾವುದಕ್ಕೂ ಕೂಡ ನಾನು ಒಪ್ಪಲ್ಲ. ಅಷ್ಟರೊಳಗಡೆ ಆಲ್ರೆಡಿ ಸುಮಾರು 3 ಗಂಟೆ ಆಗಿರುತ್ತೆ. ಆ 3 ಗಂಟೆ ಸುಮಾರಿಗೆ ಇವನು ಯಾರ ಮಾತನ್ನ ಏನು ಕೇಳ್ತಾ ಇಲ್ಲ ಅಂತ ಹೇಳಿ ಒಬ್ಬರು ಅಲ್ಲೇ ಇದ್ದಿದ್ದ ವ್ಯಕ್ತಿ ಪೊಲೀಸು ಅಂತ ಸುಳ್ಳು ಹೇಳಿ ನಮ್ಮ ಬ್ರದರಿಗೆ ಕಾಲ್ ಮಾಡ್ತಾನೆ. ಆ ವ್ಯಕ್ತಿ ಪೊಲೀಸೇ ಅಲ್ಲ, ಪೊಲೀಸವ್ರ ಮುಂದೆ ಪೊಲೀಸು ಅಂತ ಹೇಳಿ ಫೋನ್ ಮಾಡ್ತಾನೆ. ಅಷ್ಟು ಅವ್ರದ್ದು ಅಡ್ಜಸ್ಟ್ಮೆಂಟ್ ಆಗಿದೆ. ಫೋನ್ ಮಾಡಿದಾಗ ನಮ್ಮ ಅಣ್ಣಂಗೆ ಕನ್ಫ್ಯೂಸ್ ಆಗುತ್ತೆ. ಚಂದ್ರಲೇವ್ ಸ್ಟೇಷನ್ಗೆ ಹೋಗ್ತಾರೆ. ಚಂದ್ರಲೇವ್ ಸ್ಟೇಷನ್ಗೆ ಹೋದಾಗ ನಾನೇ ಕೂತಿದ್ದೀನಿ, ಲ್ಯಾಂಡ್ಲೈನಿಗೆ ಫೋನ್ ಬರುತ್ತೆ, ರಾಕೇಶ್ ಅಂತ ಯಾರನ್ನ ಡೈರೆಕ್ಟ್ರನ್ನ ಕರ್ಕೊಂಬಂದಿದ್ದೀರಾ ಅಂತ. ನನ್ನ ಕಣ್ಣು ಮುಂದೆ ಪೊಲೀಸವ್ರು ಹೇಳ್ತಾರೆ ಯಾರನ್ನು ಕರ್ಕೊಂಬಂದಿಲ್ಲ, ಯಾರನ್ನೂ ಅರೆಸ್ಟ್ ಮಾಡಿಲ್ಲ ಅಂತ ಹೇಳ್ತಾರೆ. ಮತ್ತೆ ಸುಮಾರು 1/2 ಗಂಟೆ ಬಿಟ್ಟು ನಾವು ಮಿಸ್ಸಿಂಗ್ ಕಂಪ್ಲೇಂಟ್ ತೊಗೋತಿದ್ದೀವಿ, ಅವ್ರ ಮೊಬೈಲ್ ಬೆಳಗ್ಗೆಯಿಂದ ಕೂಡ ಸ್ವಿಚ್ ಆಫ್ ಆಗಿದೆ ಅಂತ ಹೇಳ್ತಾರೆ. ಆಗಲೂ ಒಪ್ಕೊಳ್ಳಲ್ಲ ಸರ್. ಇದಾದ ನಂತರ ಸುಮಾರು ಒಂದು 10 ನಿಮಿಷ ನಾನೇ ಇದ್ದೀನಿ, ನನ್ನ ಮೊಬೈಲ್ನ ಆನ್ ಮಾಡ್ತಾರೆ, ನಮ್ಮ ಬ್ರದರಿಗೆ ಕಾಲ್ ಮಾಡ್ತಾರೆ. ಅವರವರೇ ಭಯಪಡ್ತಿದ್ದಾರೆ, ಅವ್ರ ಫೇಸ್ ರಿಯಾಕ್ಷನ್ಸಲ್ಲಿ ಗೊತ್ತಾಗುತ್ತೆ. ಫೋನ್ ಮಾಡಿ ನಿಮ್ಮ ತಮ್ಮನ್ನ ಇಲ್ಲಿ ಕರ್ಕೊಂಬಂದಿದ್ದೀವಿ ಬನ್ನಿ ಅಂತಾರೆ. ಅಲ್ಲೇ ಚಂದ್ರಲೇವ್ ಪೊಲೀಸ್ ಸ್ಟೇಷನಲ್ಲಿ ನಮ್ಮ ಬ್ರದರ್ ಇರ್ತಾರೆ. ಪೊಲೀಸು ಫೋನ್ ಕಿತ್ಕೊಂಡು ಅವ್ರಿಗೆ ಬೈತಾರೆ, ಏನ್ರಿ ಪೊಲೀಸವ್ರ ಜೊತೆ ಆಟ ಆಡ್ತೀರಾ ನೀವು, ಬೆಳಗ್ಗೆಯಿಂದ 2 ಸತಿ ಕಾಲ್ ಮಾಡ್ತಿದ್ದೀವಿ, ಇಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ತಗೋತಾ ಇದ್ದೀವಿ ಅಂದಾಗ ಫೋನ್ ಕಟ್ ಮಾಡ್ತಾನೆ, ಕಳಿಸ್ಕೊಡಿ ಸರ್ ಇಲ್ಲಿ ಅಂತ. ಸುಮಾರೊಂದು ನಮ್ಮ ಬ್ರದರ್ ಇವಾಗ ಏನಿದ್ರು ಅವರೆಲ್ಲ ಒಂದು 7-8 ಜನ ಸ್ಟೇಷನಿಗೆ ಬರ್ತಾರೆ. ಸ್ಟೇಷನಿಗೆ ಬಂದಾಗ ಆಗಲೂ ಕೂಡ ಸೆಟ್ಲ್ಮೆಂಟ್ ಮಾಡ್ಕೊಳ್ಳಿ, ಬಟ್ ಸೆಟ್ಲ್ಮೆಂಟ್ ಮಾಡ್ಕೊಳ್ಳೋಕೆ ಸ್ಟೇಷನ್ನ ಉಪಯೋಗಿಸ್ಕೊಂಡು ಸ್ಟೇಷನ್ ಒಳಗಡೆ ಬಿಡ್ತಾರೆ. ಯಾರು ಯಾವುದೇ ರೀತಿ ಒಪ್ಪಲ್ಲ, ಯಾಕೆ ನ್ಯಾಯವಾಗಿದ್ದೀವಿ, ಎಲ್ಲ ರೀತಿ ಲೀಗಲ್ ಅಗ್ರಿಮೆಂಟ್ಸ್ ಆಗಿದೆ, ಅದನ್ನೆಲ್ಲ ನಿಮಗೆ ತಲುಪಿಸಿದ್ದೀನಿ. ಸುಮಾರು 10 ಗಂಟೆಗೆ ಸಬ್ ಇನ್ಸ್ಪೆಕ್ಟರ್ ಮಂಜುನಾಥ್ ಅಂತ ಬರ್ತಾರೆ ಸರ್. ಅವ್ರು ಬಂದು ಏನಾಯಿತು, ಏನು ಸಿನಿಮಾ ಏನು ಅನ್ನೋದು ಕೇಳಲ್ಲ. ಏಕಾಏಕೆ ನೀನು ರೌಡಿ ಶೀಟ್ರು ಮಾಡ್ತೀನ, ಅದೇನಿದೆ ಸೆಟ್ಲ್ಮೆಂಟ್ ಮಾಡ್ಕೊಂತ ಧಮಕಿ ಹಾಕ್ತಾರೆ. ಆಗ ನಮ್ಮ ಬ್ರದರ್ಸ್ ಎಲ್ಲ ಇದ್ದಾರೆ, ಇಲ್ಲ ನಾವು ನ್ಯಾಯಾಲಯಕ್ಕೆ ಹೋಗ್ತೀವಿ, ನ್ಯಾಯವಾಗಿ ಫೈಟ್ ಮಾಡ್ತೀವಿ ಅಂತ ಆಚೆ ಬರ್ತಾರೆ. ಸಬ್ ಇನ್ಸ್ಪೆಕ್ಟ್ರು ಕೋಪಿಸ್ಕೊಂಡು ಆಚೆ ಹೋಗ್ತಾರೆ. ಅದಾದಮೇಲೆ ಸುಮಾರು 1.5-2 ಗಂಟೆ ಸರ್, ಕೇಶವ್ ಅನ್ನೋ ವ್ಯಕ್ತಿ ಮಂಜುನಾಥ್ ಜೊತೆ ಸೇರಿಕೊಂಡು ನನ್ನ ಧಮಕಿ ಹಾಕಿ ಎದುರಿಸಿ ನನ್ನ ಡಿಕ್ಕಿನಲ್ಲಿ ಚೆಕ್ ಬುಕ್ಕು, ನನ್ನ ಪರ್ಸು, ಸುಮಾರು ಎಲ್ಲದನ್ನು ಕಳ್ತನ ಮಾಡ್ಕೊಂಬಂದಿರ್ತಾರೆ. ಅದು ನನಗೆ ಗೊತ್ತಿರಲ್ಲ, ಎದಾಳು ನಿಮ್ಗೆ ಕಳಿಸ್ತೀನಿ, ಚಕ್ಕಿ ಸೈನ್ ಹಾಕು ಅಂತಾರೆ. ಚಕ್ಕೆ ಇಲ್ವಲ್ಲ ಸರ್ ಎಲ್ಲಿ ಅಂದರೆ, ನಿನ್ನ ಡಿಕ್ಕಿಲಿತ್ತು ತೊಗೊಂಬಂದಿದ್ದೀವಿ ಅಂತ ಹೇಳ್ತಾರೆ ಸರ್. ಇದು ನಮ್ಮ ಇದರಲ್ಲಿ ನಡೀತಾ ಇರೋಂಥ ಪ್ರಜಾಪ್ರಭುತ್ವದಲ್ಲಿ ಅನ್ಯಾಯ. ಅಲ್ಲಿ 2 ಗಂಟೆ ರಾತ್ರಿಯಲ್ಲಿ ನನ್ನ ಎದುರಿಸಿ ಬ್ಲ್ಯಾಂಕ್ ಚೆಕ್ಕಿ ಸೈನ್ ಹಾಕ್ಕೊಂಡು ಅವರೇ ಒಂದು ಲೆಟ್ರ್ ಸಿದ್ಧಪಡಿಸ್ತಾರೆ, ಕೇಸ್ ವಾಪಸ್ ತಗತ್ತೀನಿ, ನಾನೇ ನ್ಯಾಯವಾಗಿ ಚೆಕ್ ಕೊಟ್ಟಿದ್ದೀನಿ ಅಂತ ಅವರೇ ಒಂದು ಲೆಟ್ರ್ ಬರ್ಕೊಂಡು ಸೈನ್ ಹಾಕಿಸ್ತಾರೆ. ಸೈನ್ ಹಾಕಿಸ್ಕೊಂಡು ಮತ್ತೆ ಕೇಶವ್ ಅನ್ನೋ ವ್ಯಕ್ತಿ ಎಚ್ಚರಿಸ್ತಾರೆ, ನೀನೆಲ್ಲ ಅವ್ರವ್ರ ಕೈಲಿ ಫೋನ್ ಮಾಡಿಸೋದು ಹಿಂಗಾಯ್ತು ಅಂತ ಹೇಳೋದೆಲ್ಲ ಹೇಳ್ಕೊಬೇಡ, ನಮ್ಮ ಪೊಲೀಸರು ನಮಗೆ ಬಿಟ್ಕೊಡಲ್ಲ ಅಂತ ಮಾತನ್ನ ಹೇಳಿ ಆಚೆ ಕಳಿಸ್ತಾರೆ. ನನಗೂ ಕೂಡ ಪೊಲೀಸವ್ರ ಮೇಲೆ ಗೌರವ ಇದೆ, ನಮಗೂ ಕೂಡ ಸಹಕಾರ ಮಾಡಿದ್ದಾರೆ. ಎಲ್ಲೋ ಇಲ್ಲಿ ನನಗೆ ಇಲ್ಲಿ ಬಂದಿದ್ದೆ ಒಂದು ಬೆಳಗ್ಗೆ ನೆನಪಾಗಿದೆ, ರವಿಚರಣನವರು ಸರ್.
ಬೆಳಗ್ಗೆ ಬರ್ತೀನಿ, ಬಂದು ಡಿಕ್ಕಿ ಓಪನ್ ಮಾಡಿದ್ರೆ ಯಾವುದೇ ರೀತಿ ಒಂದು ಡಾಕ್ಯುಮೆಂಟ್ಸ್ ಇಲ್ಲ, ಎಲ್ಲ ತುಂಬ್ಕೊಂಡೋಗಿದ್ದಾರೆ. ಫೋನ್ ಮಾಡ್ತೀನಿ, ಕಾಲ್ ರೆಕಾರ್ಡ್ಸ್ ಕೂಡ ಇದೆ ಅವ್ರದ್ದು, ಪೊಲೀಸವ್ರದ್ದು. ಏ ಅದೇನು ನಿನ್ನೆ ಮಾತಾಡಿದ ಸೆಟಲ್ಮೆಂಟ್ ಮಾಡ್ಕೊ, ಎಲ್ಲ ನಿಂಗೆ ಕೊಡಿಸ್ತೀನಿ ಅಂತ ಕೇಶವ ಹೇಳ್ತಾರೆ. ಅದಾದಮೇಲೆ ಎಸ್ ಪಿ ರವಿಚರಣನವ್ರಿಗೆ, ಡಿ ಜಿ ಪಿ ಅವ್ರಿಗೆ, ಐ ಜಿ ಪಿ ಅವ್ರಿಗೆ, ಹ್ಯೂಮನ್ ರೈಟ್ಸ್ಗೆ ಎಲ್ಲ ಇಮ್ಮಿಡಿಯೇಟಾಗಿ ಕಂಪ್ಲೇಂಟ್ ಮಾಡ್ತೀನಿ. ಕಂಪ್ಲೇಂಟ್ ಮಾಡಿದಾಗ ಸಂಜೆ ಅವರೇ ಹೋಗೋ ಫೋನ್ ಮಾಡ್ತಾರೆ, ಎಲ್ಲ ಆಯ್ತಾ ಅಂತ. ಇಲ್ಲ ಸರ್, ನಿಮ್ಮ ಮೇಲೆ ನಾನು ಐ ಜಿ ಪಿಗೆ ಎಲ್ಲ ಕಂಪ್ಲೇಂಟ್ ಮಾಡ್ತಿದ್ದೀನಿ, ಎಸ್ ಪಿ ಅವ್ರಿಗೆಲ್ಲ ಅಂತೀನಿ. ಫೋನ್ನ ಕಟ್ ಮಾಡ್ತಾರೆ. ಐ ಜಿ ಪಿ ಆಫೀಸಿಂದ ಬಂದು ನಾನೇ ಅವ್ರಿಗೆ ರಿಟರ್ನ್ ಕಾಲ್ ಮಾಡ್ತೀನಿ, ಏನು ಸರ್ ಫೋನ್ ಮಾಡಿದ್ರಲ್ಲ ಅಂತ. ಯಾವ ರಾಕೇಶು, ಗೊತ್ತಿಲ್ವಲ್ಲ ನೆಟ್ವರ್ಕ್ ಸಿಗ್ತಾ ಇಲ್ಲ ಅಂತ ಹೇಳಿ ಫೋನ್ನ ಕಟ್ ಮಾಡ್ತಾರೆ. ಇದಾದರೆ 23ನೇ ತಾರೀಕು ಬೆಳಗ್ಗೆ ಒಂದು ಖಾಸಗಿ ಚಾನಲ್ನಲ್ಲಿ ರಾಕೇಶ್ 75 ಲಕ್ಷ ಮೋಸ ಮಾಡಿದ್ದಾನೆ ಅಂದ್ಬಿಟ್ಟು ಟಿ ವಿ ಟೆಲಿಕಾಸ್ಟ್ ಮಾಡಿಸ್ತಾರೆ ಸರ್. ಅದು ಹೆಂಗೆ ಸರ್, 22 ಮಿಡ್ನೈಟ್ ನನ್ನ ಬಿಟ್ಟು ಸ್ಟೇಷನಿಂದ ಆಚೆ 23ಕ್ಕೆ ಎಫ್ ಐ ಆರ್ ಆಗಿದೆ, 75 ಲಕ್ಷ ಮೋಸ ಮಾಡಿದ್ದಾನೆ ಅಂತ ಒಂದು ಟೆಲಿಕಾಸ್ಟ್ ಮಾಡಿಸ್ತಾರೆ. ಒಂದು ಇದು ಸರ್ ಜನರಲ್, ಇದು ಅಂದರೆ ನನಗೆ ಫುಲ್ ಲೀಗಲಿ ಗೊತ್ತಿಲ್ಲ. ಒಬ್ಬ ಮನುಷ್ಯನಾಗಿ ನಾನು ಕೇಳೋದೇನೆಂದರೆ, ಸೇಮ್ ಕೇಸು ವಿಜಯನಗರ ಸ್ಟೇಷನಲ್ಲಿದೆ, ಅವ್ರು ಹೆಂಗೆ ಸರ್ ಸೇಮ್ ಕೇಸ್ ಮೇಲೆ ನನ್ನ ಕರ್ಕೊಂಡೋದ್ರು? ಒಂದು ನನಗೊಂದು ಹುಟ್ಟ ಅಂತ ಪ್ರಶ್ನೆ. ಇನ್ನೊಂದು, ನಮ್ಮದು ವ್ಯವಹಾರ ನಡೆದಿರೋದೆಲ್ಲ ವಿಜಯನಗರ ನಾಗರ್ಭಾವಿ ನನ್ನ ಆಫೀಸಲ್ಲಿ ನಡೆದಿದೆ. ಸಿನಿಮಾ ವ್ಯವಹಾರಿಕವೋ ಎಲ್ಲ ಲೀಗಲ್ ಅಗ್ರಿಮೆಂಟ್ ನಡೆದಿರೋದೇ ಅದು. ಅವರು ಅಲ್ಲೌಟ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತಾರೆ. ಹೆಂಗೆ ಸರ್ ಇದು ನ್ಯಾಯ? ಓಕೆ, ಅವರು 75 ಲಕ್ಷ ಕೊಟ್ಟಿದ್ದಾನೆ ಕೇಸ್ ತೊಗೋತಾರಲ್ವಾ, 75 ಲಕ್ಷ ಮಂಜುನಾಥು ಕೊಟ್ಟಿರೋದಕ್ಕೆ ಅವ್ರ ಹತ್ರ ದಾಖಲಾತಿ ಏನು ಕೊಟ್ಟಿದ್ರು ಸರ್ ಪೊಲೀಸವ್ರಿಗೆ? ಈಗ ಅಂದರೆ ಯೂಶ್ವಲಿ ಸುಮ್ಮನೆ ಸಿಕ್ತವ್ರ ಮೇಲೆಲ್ಲ ಎಫ್ ಐ ಆರ್ ಹಾಕ್ಬಿಟ್ಟು ನಾನು ಜೈಲಿಗೆ ಕಳಿಸ್ತೀನಿ ಅಂದರೆ ಸರ್ ನಮ್ಮ ಪರಪ್ ನಗರದಲ್ಲಿ ಜಾಗನೇ ಇರಲ್ಲ. ಈಗ ಬೆಳಗ್ಗೆ ಎದ್ಬಿಟ್ರೆ ನಾನು ನಿಮ್ಮ ಎಲ್ಲರೂ ಮಾಧ್ಯಮ ಸ್ನೇಹಿತರು ನನಗೆ 1 ಕೋಟಿ ದುಡ್ಡು ಕೊಡಬೇಕು ಅಂತ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ಸರ್, ರಿಜಿಸ್ಟರ್ ಮಾಡ್ಕೊಂಬಿಟ್ಟು ಕೇಸ್ ಹಾಕ್ಬಿಡ್ತಾರೆ ಸರ್. ಆ 75 ಲಕ್ಷ ಕೊಟ್ಟಿರೋದು ಯಾಕೆ ಸರ್ ದಾಖಲೆ ಕೇಳಲಿಲ್ಲ? ನನ್ನ ಹತ್ರ ಇದೆ ಸರ್ ದಾಖಲೆ, ಅವ್ರಿಗೆ ವ್ಯವಹಾರಕ್ಕೂ ಕ್ಲಿಯರ್ ಮಾಡಿರೋ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀನಿ. ಇಲ್ಲಿಂದ ಇಲ್ಲಿವರೆಗೂ ಏನು ಹೇಳಿದೆ ಅಷ್ಟು ಕೂಡ ನಿಮಗೆ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀನಿ ಸರ್. ತಡವಾಗಿ ಬೆಳ್ತಿಗೆ ತಗೊಂಡರೆ ನಮಗೆ ಪೊಲೀಸವ್ರ ಮೇಲೆ ಅಲಿಗೇಷನ್ ಮಾಡಬೇಕು ಅನ್ನೋ ಉದ್ದೇಶ ಇರಲಿಲ್ಲ. ನ್ಯಾಯವ ರೀತಿ ಓನ ಅಂದ್ಬಿಟ್ಟು ಅಲ್ಲಿ ಸಂಬಂಧಪಟ್ಟ DY SP ಮೋಹನ್ ಕುಮಾರ್ ಅವ್ರಿಗೆ ಗಮನಕ್ಕೆ ತಂದು ಅವ್ರು ಬಿಡಿ ಅದೇನಿದೆ ನಾನು ನೋಡಿ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿದ್ರು. ಅಲ್ಲಿಂದ ಬಂದು ಇಲ್ಲಿ ಎಲೆಕ್ಷನ್ ಸ್ಟಾರ್ಟ್ ಆಯಿತು, ನಾವು ಮಿನಿಸ್ಟ್ರು ಕೂಡ ಮೀಟ್ ಮಾಡೋಕ್ಕಾಗಲಿಲ್ಲ, ಹೋಮ್ ಮಿನಿಸ್ಟರ್ನ ಎಲ್ಲ ಬ್ಯುಸಿ ಇದ್ದರು. ಎಲೆಕ್ಷನ್ ಟೈಮ್ ಅಂದರೆ ಅವರದೇ ರೀತಿಯಲ್ಲಿ ಬ್ಯುಸಿ ಇರ್ತಾರೆ. ಮತ್ತೆ ನಾನು ರವಿಚರಣನವ್ರಿಗೆ ಪರ್ಸ್ನಲಾಗಿ ಭೇಟಿ ಮಾಡ್ತೀನಿ, ಕಂಪ್ಲೇಂಟ್ ಕೊಟ್ಟು ಆದಮೇಲೂ ಕೂಡ ಭೇಟಿ ಮಾಡ್ತೀನಿ, ಅವ್ರನ್ನ ಹೋಗಿ ನಾನು ನ್ಯಾಯ ಕೊಡಿಸ್ತೀನಿ ಸರ್. ಇವತ್ತು ನಾನು ಕೂಡ ರವಿಚರಣ ಅವ್ರ ಫಾಲೋವರ್ ಸರ್, ಒಬ್ಬ ಚಿಕ್ಕ ಹುಡುಗನಿಂದ ಹಿಡಿದು ಏಜ್ ಆದವರೆಗೂ ಅವ್ರನ್ನ ಫಾಲೋ ಮಾಡ್ತಾರೆ. ಅಂದರೆ ಅಷ್ಟು ನಮಗೆ ಆದರ್ಶ ವ್ಯಕ್ತಿ, ಅವ್ರ ಮೇಲೆ ನನಗೆ ನಂಬಿಕೆ ಇದೆ. ಈಗ ನ್ಯಾಯಾಲಯದಲ್ಲಿ ಕೂಡ ಮಂಜುನಾಥ್ ಸಬ್ ಇನ್ಸ್ಪೆಕ್ಟರ್ ಮೇಲೆ, ಕೇಶವ್ ಕ್ರೈಮ್ ಮೇಲೆ, ಮತ್ತು ನಮ್ಮ ಪಾರ್ಟ್ನರ್ ಏನಿದೆ ಮಂಜುನಾಥ್ ಮೇಲೆ ಕಿಡ್ನಾಪಿಂಗ್ ಕೇಸ್ ಫೈಲ್ ಆಗಿದೆ ಸರ್. ಸರ್ ಜಗಳನೇ ಆಗಿಲ್ಲ ಇಲ್ಲಿ, ಜಗಳ ಆಗಿರೋದೇ ಇವಾಗ. ಯಾವುದು 7 ತಿಂಗಳ ನಂತರ ದುಡ್ಡು ಕೇಳೋಕ್ಕೆ ಧಮಕಿ ಮಾಡಿದ್ರಲ್ಲ ಅವಾಗ ಜಗಳ ಇರೋದು, ಅಲ್ಲಿವರೆಗೂ ಚೆನ್ನಾಗೇ ಇದ್ದೀವಿ. ಸಿನಿಮಾ ಲಾಸ್ ಆಯಿತು, ಲೀಗೆಲ್ಲ ಕೂತ್ಕೊಂಡು ವ್ಯವಹಾರಿಕವಾಗಿ ಮುಗಿಸ್ಕೊಂಡು ಮುಗೀತು. ಏನೇ 10 ಲಕ್ಷ ನಾನು ಕಟ್ಕೊಟ್ಟೆ, ಮತ್ತೆ ಇನ್ನೂ ಏನೋ ಕೊಡ್ಬೋದೇನೋ ಅಂತ ಧಮಕಿ. ಇದು ಒಂದು ರೌಡಿ ಸಾಮ್ರಾಜ್ಯನ ಸರ್, ಇದು ನಮ್ಮ ಕರ್ನಾಟಕ ರೌಡಿ ಸಾಮ್ರಾಜ್ಯನ. ಕರ್ನಾಟಕ ಪೊಲೀಸ್ ಅಂದರೆ ವರ್ಲ್ಡ್ ವೈಡ್ ಹೆಸರಿದೆ ಸರ್, ಒಳ್ಳೆಯ ಹೆಸರಿದೆ. ನನಗೆ ಅವರ ಹೆಸರಿಗೆ ಧಕ್ಕೆ ಥರ ಅಂತ ಕೆಲಸ ಮಾಡ್ತಿಲ್ಲ. ನನಗೇನು ಅನ್ಯಾಯ ಮಾಡಿದ್ದಾರೆ ಆ ಸ್ಟೇಷನ್ನಲ್ಲಿ ಅವ್ರು ಇಬ್ಬರಾಳು, ಅವ್ರ ಬಗ್ಗೆ ಮಾತ್ರ ಮಾತಾಡ್ತಿದ್ದೀನಿ. ನನಗೂ ಕೂಡ ಗೌರವ ಇದೆ ಪೊಲೀಸವ್ರ ಮೇಲೆ, ನನಗೂ ಕೂಡ ಸ್ನೇಹಿತರುಗಳಿದ್ದಾರೆ. ನಾನೊಂದು ಸಿನಿಮಾ ಮಾಡ್ತೀನಿ, ಶೂಟಿಂಗ್ ಮಾಡ್ತೀನಿ ಅಂದಾಗ ಅವರೇ ನಮಗೆ ಸಹಕಾರ ನೀಡೋದು, ಬೇರೆ ನೀಡೋಲ್ಲ. ನಮಗೇನೋ ಒಂದು ಪ್ರಾಬ್ಲಮ್ ಆದಾಗ ನಾನು ಕೂಡ ಕಂಪ್ಲೇಂಟ್ ಮಾಡಿರೋದೇ ಒಂದು ಪೊಲೀಸ್ ಸ್ಟೇಷನಲ್ಲಿ ಅವನ ಮೇಲೆ. ಸೇಮ್ ಕೇಸ್ನ ಯಾಕೆ ಫೈಲ್ ಮಾಡ್ತಾರೆ, ಯಾಕೆ 75 ಲಕ್ಷಕ್ಕೆ ದಾಖಲೆ ತಗೊಳ್ಳಿಲ್ಲ? ದಾಖಲೆ ಕೊಡ್ಬೋದಿತ್ತಲ್ಲ, ಅದನ್ನು ಚೆಕ್ ಮಾಡ್ಬಿಟ್ಟು ಅವ್ರ ಮೇಲೆ ನನ್ನ ಮೇಲೆ ಕೇಸ್ ಹಾಕ್ಬೋದಿತ್ತಲ್ಲ. ಓಕೆ, ಅವ್ರು ಕೇಸ್ ಫೈಲ್ ಮಾಡಿದ್ದಾರೆ, ನಾನು ಕೋರ್ಟಿಗೆ ಹೋಗ್ತೀನಿ, ಲೀಗಲ್ ಡಾಕ್ಯುಮೆಂಟ್ಸ್ ಕೊಡ್ತೀನಿ, ನಾನು ಈ ನ್ಯಾಯ ಸಿಕ್ಕೇ ಸಿಗುತ್ತೆ, 100ಕ್ಕೆ 100 ನ್ಯಾಯ ಸಿಗುತ್ತೆ. ಇವ್ರು ಯಾಕೆ ಸರ್ ಸೆಟ್ಲ್ಮೆಂಟ್ ಮಾಡ್ಕೊಳಕ್ಬಿಟ್ರು? ಸೆಟ್ಲ್ಮೆಂಟ್ ಮಾಡಿ ಸರ್. ಆ ಒಂದು 2 ದಿವಸ ಬಿಫೋರು ಅನಿಲ್ ಕುಮಾರ್ ಅಂದ್ಬಿಟ್ಟು ರಿಯಲ್ ಆಫೀಸರ್ ಇರ್ತಾರೆ, ಇನ್ಸ್ಪೆಕ್ಟ್ರು, ಅವ್ರು ಬೇರೆ ಕಡೆ ಟ್ರಾನ್ಸ್ಫರ್ ಆಗಿರ್ತಾರೆ. ಅಲ್ಲಿ ಸ್ಟೇಷನ್ ಇನ್ಚಾರ್ಜ್ ಇನ್ಸ್ಪೆಕ್ಟ್ರ್ ಯಾರೂ ಇರಲ್ಲ ಸರ್, ಸಬ್ ಇನ್ಸ್ಪೆಕ್ಟ್ರ್ ಅಂಡರಲ್ಲಿ ಮಾತ್ರ ಇರುತ್ತೆ. ಇದೆಲ್ಲ ನಡೆದು 2-3 ದಿವಸಕ್ಕೆ ಅಲ್ಲಿ ಇನ್ಸ್ಪೆಕ್ಟ್ರ್ ಬೇರೆಯವ್ರು ಬರ್ತಾರೆ. ಆ ಗ್ಯಾಪಲ್ಲಿ ಇದೆಲ್ಲ ನಡೆದಿದೆ, ನಾವು ಯಾರು ನ್ಯಾಯ ಕೇಳೋಣ ಸರ್? ಓಕೆ, ನನ್ನ ಡಿಕ್ಕಿನಲ್ಲಿರೋ ಸಾಮಾನು ಎಲ್ಲ ತಗೊಂಡೋಗಿದ್ದಾರಲ್ವ, ಪೊಲೀಸರೇ ಕಿಕ್ ಕಿತ್ಕೊಂಡ್ರು, ನನಗೆ ಅವ್ರನ್ನ ಏನಂತ ಕರಿಬೇಕು ಸರ್? ಈಗ ಅವ್ರ ಮೇಲೆ ಏನಂತ ಕಂಪ್ಲೇಂಟ್ ಕೊಡ್ಬೇಕು ಸರ್ ನಾನು? ಇದಕ್ಕೆ ನೀವೇ ಒಂದು ಟೈಟ್ಲ್ ಕೊಟ್ಬಿಡಿ, ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ. ನಮ್ಮ ಹತ್ರನೂ ಕೆಲವೊಂದು ಫೋಟೇಜ್ ಇದೆ ಸರ್, CCTV ಫೋಟೇಜ್ ಇದೆ, ನಾವೇ ಆದಂಥ ಕೆಲವೊಂದು ವೀಡಿಯೋ ರೆಕಾರ್ಡ್ ಮಾಡಿದ್ದೀವಿ. ಅದನ್ನು ಎಲ್ಲಿ ತಲುಪಿಸ್ಬೇಕು ಅಲ್ಲಿಗೆ ತಲುಪಿಸ್ತೀವಿ. ನಮಗೆ ನ್ಯಾಯ ಯಾವಾಗ ಸಿಗಲ್ಲ, ಏಕಾಏಕಿ ಒಬ್ಬರು ಪೊಲೀಸವ್ರ ಮೇಲೆ ತಿರುಗಿ ಬೀಳಬಾರ್ದು, ನಾವು ಹೇಳಬಾರ್ದು ಅನ್ನೋ ಒಂದು ಕಾರಣಕ್ಕೆ ಸುಮ್ಮನೆ ಇದ್ದೀವಿ.
ಯಾವಾಗ ನ್ಯಾಯ ಸಿಗಲ್ಲ ವಿಡಿಯೋನ ನಾವು ತಾನಾಗೆ ನಾವು ರಿಲೀಸ್ ಮಾಡ್ತೀವಿ ಸರ್, ನಮ್ಮ ಹತ್ರನೂ ಇದೆ ಸರ್. ಅಲ್ಲಿ ಆಡಿಯೋ ಅಂದರೆ ಇಲ್ಲಿ ಇದೆಯಲ್ಲ ಸರ್, ಬೆಳಗ್ಗೆ ನಾನು ಕರ್ಕೊಂಡೋಗಿದ್ದು ಸರ್. ಸ್ಟೇಷನ್ ಸಿ ಸಿ ಟಿ ವಿ ಚೆಕ್ ಮಾಡಿದ್ರೆ ಸರ್, ನಾವು ಹೆಂಗೆ ಸರ್ ನನ್ನ ಲಾಕ್ ಮಾಡ್ಕೊಂಡಿದ್ದಾರೆ, ನನ್ನ ಮೊಬೈಲ್ಗೆ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ, ಹೆಂಗೆ ಸರ್ ಕಾಲ್ ರೆಕಾರ್ಡ್ ಮಾಡ್ಕೊಳ್ಳಿ? ಯಾರು ಮೊಬೈಲ್ ನನ್ನೇ ಕುಂಡಿಸ್ಕೊಂಡು ಎದೆದ್ರುಗಡೆ ಸರ್, ಬೆಳಗ್ಗೆ ನಾನು ಬಂದು ಕಾಲ್ ಮಾಡ್ತೀನಿ ಅವ್ರಿಗೆ, ಏನು ಸರ್ ಡಿಕ್ಕಿಲಿ ಏನು ಸಾಮಾನು ಇಲ್ಲ, ಯಾಕೆ ತಗೊಂಡೋದ್ರಿ ಸರ್ ಅಂತ. ಅದೇನಿದೆ ಅಗ್ರಿಮೆಂಟ್ ಮುಗಿಸ್ಕೊಂಬ ನಿಮಗೆಲ್ಲ ಕೊಡಿಸ್ತೀನಿ ಅಂತಾರೆ ಪೊಲೀಸರು. ಸರ್ ಸಿ ಸಿ ಟಿ ವಿ ಫೋಟೇಜ್ ತೆಗೆದ್ರೆ, ಐ ಆರ್ ಆಫೀಸರ್ ಇದ್ದಾರೆ, ಒಳ್ಳೆ ನೇಮ್ ಮಾಡಿರೋ ಅಂತಾರಿದ್ದಾರೆ, ಜನಪರವಾದಂಥ ಅಧಿಕಾರಿಗಳಿದ್ದಾರೆ, ಆ ಸಿ ಸಿ ಟಿ ವಿ ಫೋಟೇಜ್ ಸಿಕ್ಕರೆ ನೂರಕ್ಕೆ ನೂರು ನ್ಯಾಯ ಸಿಗುತ್ತೆ ಸರ್. ಅದನ್ನು ತೆಗಿಸ್ತಾರೆ ಅನ್ನೋ ಭರವಸೆ ಕೂಡ ನನಗಿದೆ. ಈಗ ಇದನ್ನು ಇಲ್ಲಿಗೆ ನಿಲ್ಸಲ್ಲ ಸರ್, ಸಿ ಎಮ್ ಅವ್ರು ಕೂಡ ಮೀಟ್ ಮಾಡ್ತೀವಿ, ಹೋಮ್ ಮಿನಿಸ್ಟ್ರು ಕೂಡ ಮೀಟ್ ಮಾಡ್ತೀವಿ, ಇದಕ್ಕೆ ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆಲ್ಲ ಗಮನಕ್ಕೆ ತರ್ತೀವಿ. ಇವತ್ತು ಎಂತೆಂಥ ಆಫೀಸರ್ ಬಂದಿದ್ದಾರೆ ಸರ್ ನಮ್ಮ ಕರ್ನಾಟಕಕ್ಕೆ, ಭಾಸ್ಕರ್ ರಾವ್ ಅಂತ ಅದ್ಭುತವಾದ ಕಮಿಷನರ್ ಬಂದಿದ್ದಾರೆ, ಜನಗಳ ಜೊತೆ ಮಿಂಗಲ್ ಆಗ್ತಾರೆ, ಒಂದು ಒಳ್ಳೆ ಅರಿವು ಮೂಡಿಸ್ತಾರೆ, ಅಂಥವ್ರ ಮಧ್ಯೆ ನಮ್ಗೆ ಹಿಂಗೆ ಆಗ್ತಿದೆಯಲ್ಲ ಸರ್, ನಾವು ಯಾರನ್ನು ನ್ಯಾಯ ಕೇಳಬೇಕು? ದಯವಿಟ್ಟು ನೀವೇ ನ್ಯಾಯ ಕೊಡಿಸಿ.